ಸತ್ಯವೇ ನನ್ನ ದೇವರು. ಪ್ರತಿದಿನದಂತೆ ಆ ಬೆಳಿಗ್ಗೆಯೂ ಪುಣ್ಯಕೋಟಿ ಕಾಡಿನ ಕಡೆ ಮೇವು ತಿನ್ನಲು ಹೊರಟಳು. ಆಕೆಯ ಮನಸ್ಸು ಶಾಂತವಾಗಿತ್ತು, ಹೆಜ್ಜೆಗಳು ನಂಬಿಕೆಯಿಂದ ತುಂಬಿದ್ದವು. ದಟ್ಟವಾದ ಕಾಡಿನೊಳಗೆ ಹಸಿರು ಹುಲ್ಲನ್ನು ಸವಿಯುತ್ತಾ ಪ್ರಕೃತಿಯ ಸೌಂದರ್ಯದಲ್ಲಿ ಪುಣ್ಯಕೋಟಿ ತಲ್ಲೀನಳಾಗಿದ್ದಳು. ಆಕಸ್ಮಿಕವಾಗಿ ಕಾಡಿನ ನೆರಳಿನಿಂದ ಒಂದು ಹಸಿದ ಹುಲಿ ಹೊರಬಂದಿತು. ಹಲವು ದಿನಗಳಿಂದ ಹಸಿದಿದ್ದ ಆ ಹುಲಿ ಪುಣ್ಯಕೋಟಿಯನ್ನ ತನ್ನ ಆಹಾರವೆಂದು ಕಂಡಿತು. ಮನೆಗೆ ಮರಳಿದ ಪುಣ್ಯಕೋಟಿ ತನ್ನ ಮುದ್ದು ಕರುವಿಗೆ ಹಾಲು ಕುಡಿಸಿತು. ಕಣ್ಣೀರಿನ ನಡುವೆಯೇ ಪ್ರೀತಿಯಿಂದ ಅದನ್ನ ತಲೆತಟ್ಟಿ ಕೊನೆಯ ಬಾರಿ ಮುದ್ದಾಡಿತು. ಮರಳಿ ಬರಲಾಗದು ಮಿತ್ರರೇ, ನಿಮ್ಮನ್ನು ಯಾವಾಗ್ಲೂ ಪ್ರೀತಿಸ್ತೇನೆ. ಹೋಗ್ಬೇಕಾಗಿದೆ, ನೀವು ನನ್ನನ್ನು ಕ್ಷಮಿಸಿ. ಧೈರ್ಯದಿಂದ ನಿರ್ಭಯವಾಗಿ ಪುಣ್ಯಕೋಟಿ ಮತ್ತೆ ಕಾಡಿನ ಕಡೆ ಹೆಜ್ಜೆ ಇಟ್ಟಳು. ಆಕೆಯ ಹೃದಯದಲ್ಲಿ ಭಯವಿರಲಿಲ್ಲ, ಕೇವಲ ಸತ್ಯದ ಬೆಳಕು ಮಾತ್ರ ಇತ್ತು. The tiger was astonished to see Punyakoti returning again. ನಿನ್ನಂತಹ ಸತ್ಯವಂತಿಯನ್ನು ನಾನು ನೋಡಿಲ್ಲ. Punyakoti's truth and honesty melted the tiger's heart. It said, leaving her in, ಸತ್ಯದ ಮುಂದೆ ನಾನು ಸೋತಿದ್ದೇನೆ.